ನಮಸ್ಕಾರ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ನಮ್ಮ ಕನ್ನಡ ಲೈಫ್ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳು, ಆಚಾರ ವ್ಯವಹಾರಗಳ ಬಗ್ಗೆ ನೀವು ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕನ್ನಡ ಲೈಫ್ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಸಹ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಶ್ರಾವಣ ಮಾಸ ಒಂದು ವಿಶಿಷ್ಟವಾದ ದೈವತ್ವ ಹೊಂದಿದ ಮಾಸವಾಗಿದೆ. ಈ ಮಾಸದಲ್ಲಿ ದೈವಿಕ ಶಕ್ತಿಗಳು ಬಹಳ ಅಧಿಕವಾಗಿರುತ್ತದೆ. ಈ ಮಾಸದಲ್ಲಿಯೇ ವರಮಹಾಲಕ್ಷ್ಮಿ ವ್ರತ ಕೂಡ ಬರುತ್ತದೆ. ವರಮಹಾಲಕ್ಷ್ಮಿ ವ್ರತ ಶ್ರಾವಣ ಮಾಸದ ಮೊದಲ ವಾರದಲ್ಲಿ ಬಂದರೂ ಆ ಮಾಸದಲ್ಲಿ ಯಾವಾಗ ಬೇಕಾದರೂ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಬಹುದು. ಅಂದರೆ ಯಾವ ಶುಕ್ರವಾರ ಬೇಕಾದರೂ ಆಚರಿಸಬಹುದು. ಇಂತಹ ಸಂದರ್ಭಗಳಲ್ಲಿ ನಾವು ದೇವರಿಗೆ, ಅಂದರೆ ಮಹಾಲಕ್ಷ್ಮಿಗೆ, ಕೆಲವೊಂದು ಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸುತ್ತೇವೆ. ಆ ಹಣ್ಣುಗಳು ಯಾವುವು ಎಂದರೆ ಸೇಬು, ಕಿತ್ತಳೆ, ದ್ರಾಕ್ಷಿ, ಬಾಳೆಹಣ್ಣು, ಸೀಬೆಹಣ್ಣು, ಮರಸೇಬು, ಅನಾನಸ್, ಇನ್ನೂ ಮುಂತಾದ ಹಣ್ಣುಗಳನ್ನು ನಾವು ತಾಂಬೂಲವಾಗಿ ಅರ್ಪಿಸುತ್ತೇವೆ. ಒಂದೊಂದು ಹಣ್ಣಿನಲ್ಲಿಯೂ ಒಂದೊಂದು ಗುಣ ವಿಶೇಷತೆಗಳು ಇವೆ. ಅದು ಏನೆಂದರೆ, ಸೇಬನ್ನು ನಾವು ಮಹಾಲಕ್ಷ್ಮಿಗೆ ತಾಂಬೂಲವಾಗಿ ಅರ್ಪಿಸುವುದರಿಂದ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆಯಾಗುತ್ತದೆ. ಕಿತ್ತಳೆ ಹಣ್ಣನ್ನು ನಾವು ಮಹಾತಾಯಿಗೆ ಅರ್ಪಿಸಿದರೆ ಮಕ್ಕಳ ಆರೋಗ್ಯದಲ್ಲಿ ಸುಧಾರಣೆ ಹೊಂದುತ್ತದೆ. ದ್ರಾಕ್ಷಿಯನ್ನು ನಾವು ಫಲತಾಂಬೂಲದಲ್ಲಿ ಇಟ್ಟುಕೊಟ್ಟರೆ ಸಣ್ಣ ಪುಟ್ಟ ಕಿರಿಕಿರಿಗಳೆಲ್ಲ ಮಾಯವಾಗುತ್ತದೆ. ಬಾಳೆಹಣ್ಣು ಬಹಳ ದಿನಗಳಿಂದ ಅಂದುಕೊಂಡ ಕೆಲಸಗಳು ಸರಾಗವಾಗಿ ನಡೆಯುವಂತೆ ಮಾಡುತ್ತದೆ. ಸೀಬೆಹಣ್ಣು ಎಲ್ಲ ಕೆಲಸಗಳಲ್ಲೂ ಜಯ ಸಿಗುವಂತೆ ಮಾಡುತ್ತದೆ. ಮರಸೇಬು ಋಣಬಾಧೆಯಿಂದ ಮುಕ್ತಿ ಕೊಡುತ್ತದೆ. ಅನಾನಸ್ ಸಂಸಾರದಲ್ಲಿ ಶಾಂತಿ ನೆಮ್ಮದಿ ನೆಲೆಸುವಂತೆ ಮಾಡುತ್ತದೆ. ಈ ರೀತಿ ಮಹಾಲಕ್ಷ್ಮಿಯ ಮುಂದೆ ನಾವು ಫಲಗಳನ್ನು ತಾಂಬೂಲವಾಗಿ ಅರ್ಪಿಸಿದರೆ, ಅಂದರೆ ಫಲತಾಂಬೂಲವನ್ನು ಅರ್ಪಿಸಿದರೆ ಬಹಳ ಒಳ್ಳೆಯ ಫಲಿತಾಂಶವನ್ನು ನಿಮ್ಮ ಜೀವನದಲ್ಲಿ ಕಾಣುತ್ತೀರಿ. ಮತ್ತು ಹಣ್ಣು ಹಂಪಲುಗಳನ್ನು ಅರ್ಪಿಸುವುದರಿಂದ ಮಹಾಲಕ್ಷ್ಮಿಯು ಸದಾ ನಿಮ್ಮ ಮನೆಯಲ್ಲಿ ನೆಲೆ ನಿಲ್ಲುತ್ತಾಳೆ. ಹಾಗೂ ನಿಮ್ಮ ಮನೆಯಲ್ಲಿ ಸಾತ್ವಿಕ ವಾತಾವರಣ ಯಾವಾಗಲೂ ನೆಲೆಯಾಗಿ ಇರುತ್ತದೆ. ಇನ್ನೂ ಇಂತಹ ಹತ್ತು ಹಲವಾರು ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ ನೀವು ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕನ್ನಡ ಲೈಫ್ ಚಾನೆಲ್ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಸಹ ಆಕ್ಟಿವೇಟ್ ಮಾಡಿಕೊಳ್ಳಿ. ಸುಖವಾಗಿ ಜೀವಿಸಿ ಸಂತೋಷದಿಂದಿರಿ. ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ.